ನೀವೇನಾದರೂ ಶೀತ ಕೆಮ್ಮು ನೆಗಡೆಯಿಂದ ಬಳಲ್ತಾ ಇದ್ದರೆ ಇಲ್ಲಿದೆ ಒಂದು ರಾಮಬಾಣ. ಮೊದಲನೇದಾಗಿ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡಿ 1 ಗ್ಲಾಸ್ ನೀರಿಗೆ ಹಾಕುತ್ತಾ ಇದ್ದೀನಿ. ಎಲೆಯಲ್ಲಿರೋ ಆ್ಯಂಟಿ ಇನ್ಫ್ಲಮೇಟರಿ ಗುಣ ನಮ್ಮ ಗಂಟಲಿನ ಉರಿಯೂತ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ನಾನು 1/4 ಸ್ಪೂನ್ನಷ್ಟು ಅಜ್ವಾಯಿನ್ ತೊಗೊಂಡಿದ್ದೀನಿ. ಅಜ್ವಾಯಿನಲ್ಲಿರೋ ಔಷಧೀಯ ಗುಣ ನಮ್ಮ ಶೀತನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ 1/2 ಇಂಚಿನಷ್ಟು ಶುಂಠಿ ಹಾಗೂ 1/2 ಇಂಚಿನಷ್ಟು ಹಸಿ ಅರಿಶಿನ ತೊಗೊಂಡಿದ್ದೀನಿ. ಈಗ ಸೀಸನ್ ಇರೋದ್ರಿಂದ ನಮಗೆ ಹಸಿ ಅರಿಶಿನ ಸುಲಭವಾಗಿ ಸಿಗ್ತಾ ಇದೆ. 1 ಲೋಟ ಇರುವಂಥ ನೀರು 1/2 ಲೋಟ ಬರೋವರೆಗೂ ಕುದಿಸ್ಬೇಕು. ಕುದಿಸಿ 1 ಲೋಟಕ್ಕೆ ಸೋಸ್ಕೊಳ್ಳೋಣ. ಶುಂಠಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿದರೆ ಅರಿಶಿನ ಇನ್ಫ್ಲಮೇಷನ್ನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಕಡೆಯದಾಗಿ 1 ಸ್ಪೂನ್ ಜೇನುತುಪ್ಪ ಸೇರಿಸಿ 1 ವಾರಗಳ ಕಾಲ ತಗೋಬೇಕು.